ನಮಸ್ಕಾರ ಸುಭಾಷ್ ಕನ್ನಡ ಶಿಕ್ಷಕ ಇಂದಿನ ತರಗತಿ ಒಂಬತ್ತನೇ ತರಗತಿಯಲ್ಲಿ ಪದ್ಯವಾದಂತಹ ಅಟ್ಟ ಸ್ವಂತವೇಡ ಪದ್ಯದ ಕವಿಯಾದಂತಹ ಡಾಕ್ಟರ್ ಎಲ್ ಹನುಮಂತಯ್ಯನವರ ಕಿರು ಪರಿಚಯವನ್ನ ಮಾಡಿಕೊಳ್ಳೋಣ. ಎಲ್ ಹನುಮಂತಯ್ಯನವರು 1958 ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರಾಮೇಶ್ವರದಲ್ಲಿ ಅವರು ಜನಿಸುತ್ತಾರೆ. ಇವರು ಬಂಡಾಯ ಕಥೆಗಳಲ್ಲಿ ದಲಿತ ಪ್ರಜ್ಞೆ ಎಂಬ ಮಹಾಪ್ರಬಂಧಕ್ಕೆ ಇವರಿಗೆ PhD ಪದವಿ ಸಹ ದೊರೆಯುತ್ತದೆ. ಶ್ರೀಯುತರು ಕಪ್ಪು ಕಣ್ಣಿನ ಹುಡುಗಿ, ಅವ್ವನ ಕವಿತೆ, ಜೀವಗಾನ, ಕರ್ಣರಾಗ, ಅಕ್ಷರ ಅಕ್ಷರವೇ ಮುಂತಾದ ಪ್ರಮುಖ ಕೃತಿಗಳನ್ನ ಸಹ ಇವರು ಬರೆದಿದ್ದಾರೆ. ಇವರು ಬರೆದಂತಹ ಕೃತಿಗಳನ್ನ ಗಮನಿಸಿ ಸರ್ಕಾರದವರು ಸಾಕಷ್ಟು ಪ್ರಶಸ್ತಿಗಳನ್ನ ಅವ್ರಿಗೆ ನೀಡಿ ಗೌರವಿಸಿದ್ದಾರೆ. ಅದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅಂಬೇಡ್ಕರ್ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಹ ಇವರಿಗೆ ದೊರೆತಿದೆ. ಆ ಥರ ಗ್ರಂಥ ಅಂತ ಗಮನಿಸಿದಾಗ ಪ್ರಸ್ತುತ ಪದ್ಯವಾದಂತಹ ಅಟ್ಟ ಹತ್ತಬೇಡ ಪದ್ಯವನ್ನ ಅವರ ಅವ್ವನ ಕವಿತೆ ಮೂಲಕ ಪ್ರಸ್ತುತ ಪದ್ಯವನ್ನ ಆರಿಸಲಾಗಿದೆ ಅಂತ ಹೇಳ್ತೀವಿ. ಪ್ರಸ್ತುತ ಪದ್ಯವನ್ನ ಅವ್ವನ ಕವಿತೆಯ ಪದ್ಯದ ಮೂಲಕ ಇದನ್ನ ಆರಿಸಲಾಗಿದೆ. ಇಲ್ಲಿ ಪದ್ಯವನ್ನ ಪ್ರವೇಶಿಸುವಂತಹ ಮೊದಲು ನಾವು ಗಮನಿಸಬೇಕಾಗಿದ್ದು ಅಟ್ಟ ಹತ್ತಬೇಡ ಅನ್ನುವಂತ ವಿಷಯಕ್ಕೂ ಇಲ್ಲಿ ಹನುಮಂತನವರು ಬರೆದಿರುವಂತ ವಿಷಯಕ್ಕೂ ಏನ್ ಸಂಬಂಧ? ಹನುಮಂತವರು ಬರೆದಿರೋದು ಅಟ್ಟ ಹತ್ತಬೇಡ ಅಂತ ಪದ್ಯದ ಉದ್ದೇಶನೇ ಜನರು ಇಂದಿನ ದಿನಗಳಲ್ಲಿ ಮುಂದೆ ಹೋಗ್ತಾ ಇರುವಂತಹ ಜನರನ್ನ ಯಾವ ರೀತಿ ಎಳೆಯನ್ನು ಎಳೆದು ಬಿಡ್ತಾ ಇದ್ದಾರೆ, ಮುಂದೆ ಹೋಗ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾ ಇಲ್ಲ ಅನ್ನೋದರ ಬಗ್ಗೆ ಕಿರು ಪರೀಕ್ಷೆಯನ್ನ ಇಲ್ಲಿ ಗಮನಿಸಿದ್ವಿ. ಹಲವು ಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿ ನೋವು ನುಂಗಿಕೊಂಡಿದ್ದ ಮನಸ್ಸುಗಳು ಶೋಷಣೆಯಲ್ಲಿದ್ದ ಧ್ವನಿ ಎತ್ತಿದ್ದ ಸಾಹಿತ್ಯವೇ ಬಂಡಾಯ ಸಾಹಿತ್ಯ. ಸಮಾಜದಲ್ಲಿ ಅಸಮಾನತೆಗಳು ತಮಗಾದ ದುಃಖ ದುಮಾನಗಳನ್ನ ಮನಸ್ಸಿಗೆ ಮುಟ್ಟುವಂತೆ ಹೃದಯಕ್ಕೆ ತಟ್ಟುವಂತೆ ಬೆರವಣಿಗೆ ಮೂಲಕ ವ್ಯಕ್ತಗೊಂಡ ಸಾಹಿತ್ಯ ಪ್ರಕಾರ ಸಮಾಜದ ಮುಖ್ಯ ವಾಹಿನಿಯಲ್ಲಿ ತಮ್ಮ ಹಕ್ಕು ಸ್ಥಾಪಿಸಲು ಅನುಕಂಪ, ಅವಕಾಶವನ್ನ ಬೇಡದೆ ಅವಕಾಶವನ್ನು ನಾವೇ ಹುಡುಕುವೆವು ಎನ್ನುವ ಸಂಕಲ್ಪ, ಸಾಮಾಜಿಕ ಕಳಕಳಿ, ಅಸಹಮಾನತೆ, ಅನ್ಯಾಯದ ವಿರುದ್ಧ ಪ್ರತಿಭಟನೆ ಇವು ಬಂಡಾಯ ಸಾಹಿತ್ಯದ ಪ್ರಮುಖ ಲಕ್ಷಣಗಳು. ಮಕ್ಕಳಲ್ಲಿ ಕುತೂಹಲ, ಸಾಹಸ, ಪ್ರವೃತ್ತಿ ಸಹಜವಾಗಿರುತ್ತದೆ. ಅಂತಹ ಕೆಲಸವನ್ನಾದರೂ ಮಾಡಬಲ್ಲೆವು ಎನ್ನುವ ಮನೋಸ್ಥೈರ್ಯ ಇರುತ್ತದೆ. ತಮ್ಮ ಇಚ್ಛಿತ ಗುರಿ ಸಾಧನೆಗೆ ಯಾರೇ ಅಡ್ಡಿಯುಂಟು ಮಾಡಿದರೂ ಎದೆ ಗುಂದದೆ ಮುನ್ನುಗ್ಗುತ್ತಾರೆ. ತಮ್ಮ ಆಶೆ ಆಕಾಂಕ್ಷೆಗಳಿಗೆ ವಿರೋಧ ವ್ಯಕ್ತವಾದಾಗ ಸಂಪ್ರದಾಯಗಳನ್ನು ಧಿಕ್ಕರಿಸಿ ಶ್ರೇಷ್ಠವಾದದನ್ನು ಮಾಡಿಯೇ ಇರುತ್ತೇವೆ ಎಂಬ ಸಂಕಲ್ಪ ಮಾಡುತ್ತಾರೆ. ಶೋಷಿತರ ಮನಸ್ಥಿತಿಗಳು ಅದೇ ರೀತಿಯಲ್ಲಿರುತ್ತವೆ ಎಂಬುದನ್ನು ಪ್ರಸ್ತುತ ಅಟ್ಟ ಹತ್ತಬೇಡ ಕವನದಲ್ಲಿ ವ್ಯಕ್ತವಾಗಿದೆ. ಅಂದ್ರೆ ಪ್ರಸ್ತುತ ಅಟ್ಟ ಹತ್ತಬೇಡ ಕವನದಲ್ಲಿ ಹೇಳುವ ಉದ್ದೇಶ ಏನಂದ್ರೆ ಸಾಮಾನ್ಯವಾಗಿ ಹಿಂದುಳಿದ ವರ್ಗದವರಿಗೆ ಮೇಲ್ವರ್ಗದವರು ಸಾಮಾನ್ಯವಾಗಿ ಅವರಿಗೆ ಹಿಂಸೆಯನ್ನ ಕೊಡ್ತಾ ಇರೋದನ್ನು ನಾವು ಗಮನಿಸ್ತಾ ಇರ್ತೀವಿ. ಯಾವ್ಯಾವ ರೀತಿ ಅಂದ್ರೆ ಇಲ್ಲಿ ನಾವು ಗಮನಿಸುವ ಪ್ರಕಾರ ಈಗ ಅಂಬೇಡ್ಕರ್ ಉದಾಹರಣೆ ತಗೊಳ್ಬೇಕಂದ್ರೆ ಅವರು ಶಾಲೆಗೆ ಹೋದಂತ ಸಂದರ್ಭದಲ್ಲಿ ಅವ್ರಿಗೆ ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳು ಅಂತ ನಾವು ಗಮನಿಸ್ತಾ ಇದ್ದಾಗ ಶಿಕ್ಷಕರು ಏನೇ ರೀತಿ ಪ್ರೋತ್ಸಾಹ ಕೊಟ್ಟರು ವಿದ್ಯಾರ್ಥಿಗಳು ಮೇಲ್ವರ್ಗದವರು ಅವ್ರನ್ನ ಕೀಳಾಗಿ ನೋಡ್ತಾ ಇದ್ರು ಅಥವಾ ಹಿಂದೆ ನೋಡುವಂತ ದೃಷ್ಟಿನೇ ಬೇರೆ. ಯಾಕಪ್ಪಂದ್ರೆ ಅವರು ಕೆಳಜಾತಿಯರು, ಜಾತಿ ಭೇದ ಅನ್ನೋದು ಆಗಿನ ಕಾಲದಲ್ಲಿ ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆದ್ರೆ ಹಿಂದಿನ ವರ್ಷಗಳಲ್ಲಿ ಹಿಂದಿನ ದಿನಗಳಲ್ಲಿ ಜಾತಿ ಎನ್ನುವಂಥದ್ದು ಸಾಕಷ್ಟು ಇತ್ತು. ಅಂತ ಸಂದರ್ಭದಲ್ಲಿ ಅಂಬೇಡ್ಕರ್ ಅದನ್ನು ಲೆಕ್ಕಿಸದೆ ಶಿಕ್ಷಣವನ್ನ ಪಡೆದು ಇವತ್ತು ಭಾರತದ ಸಂವಿಧಾನವನ್ನ ಬರೆದಂತಹ ಮಹಾನ್ ವ್ಯಕ್ತಿ ಎನ್ನುವುದನ್ನು ನಾವು ಇಲ್ಲಿ ಗಮನಿಸ್ತೀವಿ. ಆದ್ರೆ ಅವತ್ತೇನಾದ್ರೂ ನನಗೆ ಆ ಜಾತಿ ನನ್ ಕೀಳಾಗಿ ನೋಡ್ತಾರೆ ಹಾಗೆ ಹೀಗೆ ಅಂತ ಏನಾದ್ರು ಹೇಳ್ಕೊಂಡು ನಿಂತಿದ್ದೆ ಆದ್ರೆ ಇವತ್ತು ಅಂಬೇಡ್ಕರ್ ಯಾರು ಅಂತ ನಮ್ಗೆ ಗುರುತಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕೆ ನಾವು ಗಮನಿಸ್ಬೇಕು, ಕಷ್ಟವನ್ನ ನಿಭಾಯಿಸಿ ಮುಂದೆ ಹೋಗ್ಬೇಕು, ಕಷ್ಟವನ್ನ ಎದುರಿಸಿ ಮುಂದೆ ಹೋಗ್ಬೇಕು, ಅಂತಹ ಕೆಲಸವನ್ನ ಮಾಡುವಂತಹ ವ್ಯಕ್ತಿ ನಾವು ಆಗಿರ್ಬೇಕು ಅಂತ ಹೇಳ್ತೀವಿ.
ಅದೇ ಅವಕಾಶಗಳು ಬರ್ತವೆ, ಅವಕಾಶಗಳು ಬಂದಾಗ ಅದನ್ನ ಸದುಪಯೋಗ ಪಡಬೇಕು, ಪಡಿಸ್ಕೋಬೇಕು. ಸದುಪಯೋಗ ಪಡೆಯುತ್ತಿರುವಂತಹ ಸಂದರ್ಭದಲ್ಲಿ ಯಾರಾದ್ರೂ ನಮ್ಮನ್ನ ಹೇಳಲಿಕ್ಕೆ ಪ್ರಯತ್ನ ಪಟ್ರೆ ಅದನ್ನ ಧೈರ್ಯದಿಂದ ನಿಭಾಯಿಸಿ ಮುಂದೆ ಹೋಗ್ಲಿಕ್ಕೆ ನಾವು ದೃಢ ಸಂಕಲ್ಪವನ್ನ ಮಾಡಬೇಕಾಗತ್ತೆ ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಸಾಮಾನ್ಯವಾಗಿ ಗಮನಿಸ್ಬೇಕಾದ್ರೆ ಮಕ್ಕಳಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು ಅನ್ನೋದು ಸಾಮಾನ್ಯವಾಗಿ ನಮಗಿರ್ತದೆ. ಅಂತಹ ಕೆಲಸವನ್ನ ಮಾಡ್ಲಿಕ್ಕೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಮಾಡ್ಬೇಕಾಯ್ತು ಅವರಿಗೆ ಧೈರ್ಯವನ್ನ ತುಂಬಬೇಕು. ಓಕೆ, ಹಿಂಗ್ ಮಾಡು ಒಳ್ಳೇದಾಗತ್ತೆ, ಪ್ರಯತ್ನವನ್ನು ಪಟ್ಟು ಪ್ರಯತ್ನ ಪಟ್ಟರೆ ಪ್ರತಿಫಲ ಉಂಟು ಅನ್ನುವಂತಹ ಕಾರ್ಯ ಮಾತನ್ನ ತಿಳ್ಕೊಂಡು ನೀನು ಮುನ್ನುಗ್ಗು. ಸಾಧನೆ ಮಾಡ್ಬೇಕಾದ್ರೆ ಎಲ್ಲ ಅಡೆತಡೆಗಳಿದ್ರೆ ಆ ಅಡೆತಡೆಗಳನ್ನ ನಿಭಾಯಿಸಿ ಮುಂದೆ ಹೋಗುವಂತಹ ಒಂದು ಗುರಿಯನ್ನ ಸಾಧಿಸು. ಕೆಲವು ಸಂಪ್ರದಾಯಗಳನ್ನು ಧಿಕ್ಕರಿಸು, ಕೆಲವು ಅಡೆತಡೆಗಳನ್ನು ಧಿಕ್ಕರಿಸು, ಮುಂದೆ ಹೋಗ್ಲಿಕ್ಕೆ ಮುಂದೆ ಪ್ರಯತ್ನವನ್ನ ಪಡು. ಹೀಗೆ ಎಲ್ಲಾ ಮನಸ್ಥಿತಿಗಳನ್ನ ನಾವು ತುಂಬಬೇಕು. ಆವಾಗ ಮಾತ್ರ ತಾವು ಮಾಡಿದಂತಹ ಒಂದು ಕೆಲಸ ಕಾರ್ಯಗಳಿಗೆ ಒಂದು ಒಳ್ಳೆಯ ಪ್ರತಿಫಲ ಸಿಕ್ಕಂಗಾಗುತ್ತೆ ಅಂತ ಹೇಳ್ತೀವಿ. ಇಲ್ಲಿ ಪ್ರಸ್ತುತ ಪದ್ಯವಾದಂತಹ ಅಟ್ಟಹತ್ತಗಳನ್ನ ಪದ್ಯವನ್ನ ನಾವು ಓದುವುದರ ಮೂಲಕ ನಾವು ತಿಳ್ಕೋಬೇಕಾದ್ರೆ ಅಜ್ಜ ಇಲ್ಲಿ ಅಜ್ಜ ಮತ್ತೆ ಮೊಮ್ಮಗನ ನಡುವೆ ನಡೆಯುವಂತಹ ಒಂದು ಸಂಭಾಷಣೆ ಅಥವಾ ಚರ್ಚೆ ಅಂತ ತಿಳ್ಕೊಳ್ತೀನಿ. ಇಲ್ಲಿ ಅಜ್ಜ ಅಟ್ಟ ಹತ್ತ ಬೇಡ ಬರೀ ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ ಮಗ, ಹಾಗಾದರೆ ಬೆಟ್ಟ ಹತ್ತುತ್ತೇನೆ ಅಜ್ಜ, ಕಲ್ಲು ಮುಳ್ಳುಗಳನ್ನು ಹಾಗು ಮೇಲೆ ಹೋಗುತ್ತೇನೆ. ದೂರದ ಬೆಟ್ಟ ಎಷ್ಟೊಂದು ಮಿಳುಕು ಅಜ್ಜ, ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆ ಎಂದು ಕಾರು ಮುಂದೆ ನನ್ನ ಕಂದ. ಮಗ, ಹೌದಜ್ಜ, ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆ ಎಂದು ತೋರಿಸಬೇಕಾಗಿದೆ. ಅಟ್ಟ ಮನುಷ್ಯ ಕಟ್ಟಿರುತ್ತಾನೆ, ಬೆಟ್ಟ ಅವನಿಂದ ನಿರ್ಮಿತವಲ್ಲ, ಅದಕ್ಕೆ ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ ಮೇಲೇರಿ ನಿಲ್ಲುತ್ತೇನೆ. ಇಲ್ಲಿ ಅಟ್ಟ ಹತ್ತ ಬೇಡ ಅಂತಹ ಒಂದು ವಿಷಯದಲ್ಲಿ ನಾವು ತಿಳ್ಕೋಬೇಕಾಗಿದ್ದು ಈ ಪದ್ಯ ಪಿಕ್ಚರ್ ತೋರಿಸಿರುವ ಪ್ರಕಾರ ಇನ್ನೇನಪ್ಪ ಅಂದ್ರೆ ಇಲ್ಲಿ ಏಡಿ ಅಟ್ಟ ಅಂದ್ರೆ ಸಜ್ಜ, ಸದ್ಯದನ್ನ ಸಜ್ಜವನ್ನ ಹೈಟ್ ಆಗಿರುವಂತಹ ಸ್ಥಳವನ್ನ ಹತ್ತಲಿಕ್ಕೆ ನಾವು ಲ್ಯಾಡರ್ ಅಥವಾ ಏಡಿಗಳನ್ನ ಬಳಸ್ತೀವಿ. ಆ ಏಡಿಗಳನ್ನ ಬಳಸಿ ನಾವು ಮೇಲುಗಡೆ ಇಟ್ಟಿರುವಂತಹ ವಸ್ತುಗಳನ್ನ ಎತ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನ ಪಡ್ತೀವಿ. ಪ್ರಯತ್ನವನ್ನ ಪಟ್ಟಾಗ ಅಲ್ಲಿ ಕೆಳಗೆ ಇದ್ದಂತಹ ಅವರ ಅಜ್ಜ ಹೇಳ್ತಾನೆ ಅಟ್ಟ ಹತ್ತ ಬೇಡ ಅಂದರೆ ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಅಂದ್ರೆ ಈ ಲಾಡರ್ನ ಕಟ್ಟಿರುವಂತಹ ವ್ಯಕ್ತಿ ಕೆಲವು ನಮ್ಮನ್ನ ತುಳಿಲಿಕ್ಕೆ ಅಥವಾ ಬೀಳಿಸಲಿಕ್ಕೆ ಲೈಟ್ ಆಗಿ ಕಟ್ಟಿರ್ತಾರೆ, ಸ್ವಲ್ಪ ಕಾಲು ಬಿಡಿದ್ರು ಅದು ಕಿತ್ತೋಗುವಂತ ಸ್ಥಿತಿಯಲ್ಲಿ ಕಟ್ಟಿರ್ತಾರೆ, ಅವಾಗ ನೀನು ಬಿದ್ದು ನೀನು ಅವಮಾನಕ್ಕೊಳಗಾಗ್ತೀಯಾ ಅನ್ನುವಂತ ಮಾತನ್ನು ಹೇಳ್ತಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ಅವ್ರ ಮಗ ಹೇಳಿದಂತಹ ಉತ್ತರ ಏನಪ್ಪಂದ್ರೆ ಅಜ್ಜ, ಹಾಗಾದ್ರೆ ಅಟ್ಟವನ್ನ ಮನುಷ್ಯ ಕಟ್ಟಿರುತ್ತಾನೆ, ಅಟ್ಟವನ್ನ ಈ ಲಾಡರ್ನ ಅಥವಾ ಇದು ಏಣಿಯನ್ನ ಮನುಷ್ಯ ಕಟ್ಟಿರ್ತಾನೆ, ಆದ್ರೆ ಬೆಟ್ಟ ಮನುಷ್ಯನಿಂದ ನಿರ್ಮಿತವಲ್ಲ, ಅದನ್ನ ನಾನು ಮೇಲೆ ಹತ್ತೆ ಹತ್ತೀನಿ ಅಂತ ಹೇಳಿ ಅಟ್ಟವನ್ನ ಬಿಟ್ಟು ಬೆಟ್ಟದ ಕಡೆ ಹೋಗ್ಲಿಕ್ಕೆ ಅವನು ಮುನ್ನುಗ್ತಾನೆ. ಅವಾಗ ಅವರ ಅಜ್ಜ ಹೇಳ್ತಾನೆ ಅಟ್ಟ ಹತ್ತದನು ಬೆಟ್ಟ ಹತ್ತುತ್ತಾನೆ ಎಂದು ನಕ್ಕಾರು ಮುಂದೆ ನನಗೆ ಅಂತಂದ್ರೆ ಅಟ್ಟನೇ ಹತ್ತಕ್ಕಾಗಿಲ್ಲ, ಇನ್ನು ಯಾರು ಹೇಳಿದ್ರು ಬಿದ್ದೋಗ್ತಾನಿಲ್ಲ ಅಂತ ಹೇಳಿದ ತಕ್ಷಣ ಕೇಳಿದ್ರೆ ಅದನ್ನ ನೋಡಿದ ತಕ್ಷಣ ಜನರು ನೀನು ಇದನ್ನೇ ಹತ್ತಕ್ಕಾಗಿಲ್ಲ ಬೆಟ್ಟ ಹತ್ತ ಅಂತ ಹೇಳಿ ನಂತಾರ ಅಂದಾಗ ಅವಾಗ ಹೇಳಿದ್ರೆ ನಾನು ಇದನ್ನ ಆಗಿಲ್ಲಾದ್ರು ದೂರದ ಬೆಟ್ಟ ನುಣುಪಾಗಿ ಕಾಣ್ತಾರೆ, ತುಂಬಾ ಚಿಕ್ಕದಾಗಿದೆ ನಾನು ಹತ್ತೆ ಹತ್ತಿ ಪ್ರಯತ್ನ ಮಾಡೇ ಮಾಡ್ತೀನಿ ಅಂತ ಹೇಳಿ ಅವರು ಬೆಟ್ಟವನ್ನ ಹತ್ತಲಿಕ್ಕೆ ಮುನ್ನುಗ್ತಾ ಇದ್ದಾನೆ. ಯಾಕಂದ್ರೆ ಅಟ್ಟ ಇದು ಇದು ಏಣಿಯನ್ನ ಹತ್ತದನ್ನು ಹಾಕ್ತಿರುವಂತ ವ್ಯಕ್ತಿ ಇದನ್ನ ಹಾಕ್ತಾನೆ ಅಂದ್ರೆ ಇದು ಛಲ, ಇದು ಚಾಲೆಂಜ್, ಗುರಿ, ಇದು ಇಲ್ಲಿ ಏನಾದ್ರು ಆಯ್ತು ನಮ್ಮ ಕೈಲಿ ಆಗಲ್ಲ ಅಂತ ಬಿಟ್ಟಿದ್ರೆ ಇವತ್ತು ಈ ಸ್ಥಳದಲ್ಲಿ ಯುದ್ಧ ತುದಿಯಲ್ಲಿ ನಿಂತ್ಕೊಳ್ಳಿಕ್ಕೆ ಅವನ ಕೈಲಿ ಆದ ಕಾರಣವೂ ಆಗ್ತಾ ಇರಲಿಲ್ಲ. ಅದಕ್ಕೆ ಏನ್ ಮಾಡ್ದವು ಛಲವನ್ನ ಇಟ್ಕೊಂಡ, ಗುರಿಯನ್ನ ಇಟ್ಕೊಂಡ, ನಾನು ಸಾಧನೆ ಮಾಡೇ ಮಾಡ್ತೀನಿ, ಇದು ಮನುಷ್ಯ ಕಟ್ಟಿರೋದು ಬೆಟ್ಟ ಪ್ರಕೃತಿಯ ನಿಯಮದಂತೆ ಪ್ರಕೃತಿ ಸೃಷ್ಟಿ ಕರ್ತಾ ಇದೆ, ಅದಕ್ಕೆ ಇದ್ಯಾರು ಎಲ್ಲೂ ಬೀಳಕ್ಕೂ ಸಾಧ್ಯ ಇಲ್ಲ, ಇದು ಮಾತ್ರ ಬಿತ್ತಕ್ಕಾಗಿಲ್ಲ, ಇದನ್ನ ನಾನು ಹತ್ತೆ ಹತ್ತೀನಿ ಅಂತ ಹೇಳಿ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ಮುಂದೆ ಹೋಗ್ತಾರೆ. ಅವ್ರ ಅಜ್ಜ ಹೇಳಿದ ಮಾತನ್ನ ತಿರಸ್ಕರಿಸಿ ತನ್ನ ಬೆಟ್ಟವನ್ನ ಹತ್ತನೆ ಹತ್ತಿ ಕೊಡಲಿ ತುತ್ತ ತುದಿಯಲ್ಲಿ ನಿಂತ್ಕೊಂಡು ತನ್ನ ತಾತನಿಗೆ ಒಂದು ನಮಸ್ಕಾರವನ್ನ ಸಲ್ಲಿಸ್ತಾರೆ. ಯಾವ ರೀತಿಯಪ್ಪ ಅಂದ್ರೆ ಅಜ್ಜ ನೋಡಿದೆ ನನ್ನ ಕೈಲಿ ಬೆಟ್ಟವನ್ನ ಹತ್ತಕ್ಕಾಗಲ್ಲ ಅಂತಂದಿಲ್ಲ, ಇವತ್ತು ನಾನು ಬೆಟ್ಟವನ್ನ ಹತ್ತಿದ್ದೇನೆ ನೋಡು ನನ್ನ ಸಶಕ್ತಿ ಸಾಮರ್ಥ್ಯವನ್ನ ನೋಡು ಅಂತ ಹೇಳಿ ತನ್ನ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾನೆ. ಅದಕ್ಕೆ ಏನಪ್ಪ ಹೇಳುವುದು ಉದ್ದೇಶ ಏನಪ್ಪ, ಯಾರೇನೇ ಆಗ್ಲಿ ಯಾರೇನೇ ಹೇಳಿ ನಮ್ಮ ಗುರಿ ದೃಢವಾಗಿರ್ಬೇಕು, ನಿಶ್ಚಯವಾಗಿರ್ಬೇಕು, ನಾವು ಮಾಡುವಂತಹ ಕೆಲಸ
ಖಂಡಿತ ನಾವು ಮಾಡುವಂತ ಕೆಲಸ ಏನಪ್ಪಂದ್ರೆ ನಾವು ಇದನ್ನ ಮಾಡೇ ಮಾಡ್ತೀವಿ ಅನ್ನುವಂತ ಕೆಲಸವನ್ನ ಗುರಿಯನ್ನ ಇಟ್ಕೊಂಡಿದ್ದಾರೆ. ಯಾವುದೇ ಅಡೆತಡೆಗಳು ಬಂದು ಅದನ್ನ ಧಿಕ್ಕರಿಸಿ ಮುಂದೆ ಹೋರಾಟವನ್ನ ಮಾಡಬೇಕು ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಗುರಿ ಒಂದೇ ಆಕಾರದಲ್ಲಿ ಒಂದೇ ಕಡೆ ಇರ್ಬೇಕು, ಅಥವಾ ಒಂದೇ ಆಕಾರದಲ್ಲಿ ಇರ್ಬೇಕು. ಕುದುರೆಯನ್ನ ಓಡಿಸ್ಬೇಕಾದಂತ ಸಂದರ್ಭದಲ್ಲಿ ಯಾಕೆ ಅವ್ರನ್ನ ಎರಡು ಕಣ್ಣುಗಳನ್ನ ಇಲ್ಲಿ ಕಣ್ಣು ಸ್ಟೇಟ್ ಗುರಿ ಮಾತ್ರ ಮುಂದೆ ಇದೆ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿರ್ತಾರೋ, ಯಾರು ಮಾಡಿರ್ತಾರೋ ಅದು ಗುರಿಯನ್ನ ಕುದುರೆ ಗುರಿ ಆ ಕಡೆ ಎಲ್ಲರೂ ನೋಡಿದ್ರೆ ಗುರಿಯನ್ನ ಮುಟ್ಟುವುದರ ಕಡೆ ಗಮನ ಆಗ್ತದೆ ಹೊರತು ಆ ಕಡೆ ಎಲ್ಲರೂ ನೋಡ್ಲಿಕ್ಕೆ ಹೋಗಲ್ಲ. ಅಂತಹ ಒಂದು ಸನ್ನಿವೇಶದಲ್ಲಿ ನಮ್ಮ ಗುರಿ ಸಹ ಮುಂದೆ ಆಗಿರ್ಬೇಕು. ಯಾವುದೇ ಕಾರಣಕ್ಕೂ ನಾವು ಹಿಂದೆ ಮುಂದಿಟ್ಟಂತ ಗುರಿಯನ್ನ ಹಿಂದೆ ಇಡಬಾರದು. ಅದಕ್ಕೆ ಹೇಳ್ತಾರೆ ಕೆಲವು ಸಂದರ್ಭದಲ್ಲಿ ಹೇಳ್ತಾರೆ ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು. ಅದಕ್ಕೆ ಕಾರಣ ಉದಾಹರಣೆ ಏನಪ್ಪಾ ಅಂತ ಹೇಳಿದ್ರೆ ಗುರುವಿನ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಮುನ್ನುಗ್ತೇವೆ, ಮುನ್ನುಗ್ತಾರೆ. ಯಾಕಪ್ಪ ಅಂದ್ರೆ ಮುನ್ನುಗ್ಬೇಕಾದಾಗ ಕೆಲವು ಸಲಹೆಗಳು ಕೆಲವು ಸೂಚನೆಗಳು ಅತಿ ಮುಖ್ಯವಾಗಿರುತ್ತದೆ ಅಂತ ನಮ್ಮ ಅಂತ. ಅದಕ್ಕೆ ಪ್ರಸ್ತುತ ಪದ್ಯದಲ್ಲಿ ನಾವು ತಿಳ್ಕೋಬೇಕಾದ ಏನಪ್ಪಾ ಅಂದ್ರೆ ಇಲ್ಲಿ ಮನುಷ್ಯನ ಜೀವನದಲ್ಲಿ ಕೆಲವು ಅಡೆತಡೆಗಳು ಬರ್ಬೋದು, ಕೆಲವು ನೋವು ನಲಿವುಗಳು ಬರ್ಬೋದು, ಕೆಲವು ಕಷ್ಟ ಸುಖಗಳು ಬರ್ಬೋದು. ಅದನ್ನು ಬಂದರೂ ಸಹ ಅದನ್ನ ಸಮಾನವಾಗಿ ಸ್ವೀಕರಿಸಿ ತಾನು ಮುನ್ನುಗ್ತೀನಿ ಅನ್ನುವಂತಹ ಭಾವನೆ ಉಳ್ಳಂತಹ ವ್ಯಕ್ತಿಗಳಾಗಿರ್ಬೇಕು. ನಾನು ತಾವು ಸಾಧನೆ ಮಾಡ್ಲಿಕ್ಕೆ ನಾನು ಏನೆಲ್ಲ ಪ್ರಯತ್ನವನ್ನ ಪಟ್ಟು ಪಡ್ಬೋದು ಪಡ್ಬೇಕು ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಇನ್ನೊಂದ್ ಸತಿ ಪಾಠವನ್ನ ಓದ್ಬೇಕಾದ್ರೆ ನೋಡಿ ಅಜ್ಜ ಅಡ್ಡ ಹತ್ತ ಬೇಡ ಮರಿ ಬೀಳಿಸಲೆಂದೆ ಜಾಡಾಗಿ ಕಟ್ಟಿರುತ್ತಾರೆ ಮಗ. ಹಾಗಾದ್ರೆ ಬೆಟ್ಟ ಹತ್ತುತ್ತೇನೆ ಅಜ್ಜ, ಕಲ್ಲು ಮುಳ್ಳುಗಳನ್ನ ಹಾದು ಮೇಲೆ ಹೋಗುತ್ತೇನೆ. ದೂರದ ಬೆಟ್ಟ ಎಷ್ಟೊಂದು ನುಣುಕು ಅಜ್ಜ, ಅಟ್ಟ ಹತ್ತದನ್ನು ಬೆಟ್ಟ ಹತ್ತುತ್ತಾನೆ ಎಂದು ನಕ್ಕಾರು ಮಂದಿ ನನ್ನ ಕಂದ. ಮಗ, ಹೌದಜ್ಜ, ಅಟ್ಟ ಹತ್ತದನ್ನು ಬೆಟ್ಟ ಹತ್ತುತ್ತಾನೆ ಎಂದು ತೋರಿಸಬೇಕಾಗಿದೆ. ಅಟ್ಟ ಮನುಷ್ಯ ಕಟ್ಟಿರುತ್ತಾನೆ, ಬೆಟ್ಟ ಅವನಿಂದ ನಿರ್ಮಿತವಲ್ಲ. ಅದಕ್ಕೆ ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ ಮೇಲೆ ಇರುತ್ತಂದ್ರೆ ಅವ್ರು ಹೇಳಿದ ಪ್ರಕಾರ ಏನೇ ಕಷ್ಟಗಳು ಅಂದ್ರೆ ಕಲ್ಲು ಮುಳ್ಳುವಂತ ಕಷ್ಟಗಳು ಏನೇ ಕಷ್ಟಗಳು ಬಂದ್ರೂ ಸಹ ಅದನ್ನ ನಿಭಾಯಿಸಿ ನಾನು ಮೇಲೆ ಹೋಗೇ ಹೋಗ್ತೀನಿ, ಮೇಲೆ ನಿಲ್ಲೇ ನಿಲ್ತೀನಿ ಅಂತ ಒಂದು ದೃಢ ಸಂಕಲ್ಪದಿಂದ ಅವನು ತಾನು ಈ ಸಾಧನೆಯನ್ನ ಮಾಡ್ತಾನೆ. ಅದಕ್ಕೆ ಮನುಷ್ಯ ನಾವೆಲ್ಲರೂ ಆಗಿರ್ಬೇಕಾದ ವಿದ್ಯಾರ್ಥಿಗಳಾಗಿರ್ಬೇಕು, ಪ್ರತಿಯೊಬ್ಬರೂ ಸಹ ಏನ್ ಮಾಡ್ಬೇಕು ದೃಢ ಸಂಕಲ್ಪವನ್ನ ಇಟ್ಕೊಂಡು ನಮ್ಮ ಗುರಿಯನ್ನ ಸಾಧಿಸಿಕ್ಕೆ ಮುಂದಾಗ್ಬೇಕು ಅಂತ ನಾವ್ ಹೇಳ್ತೀವಿ. ಇಲ್ಲಿ ಏನಪ್ಪಾ ಅಂದ್ರೆ ಈ ಅಟ್ಟ ಹತ್ತು ಹತ್ತ ಬೆಣ್ಣ ಎನ್ನುವಂತಹ ಪಾಠದಲ್ಲಿ ಸಾಕಷ್ಟು ವಿಷಯಗಳು ನಮ್ಗೆ ಗೊತ್ತಾಗಿದೆ ಅನ್ಕೊಂಡಿದ್ವಿ, ತಿಳ್ಕೊಳ್ತೀನಿ ಅನ್ಕೊಳ್ತೀವಿ. ಯಾಕಂದ್ರೆ ವಿಷಯಗಳು ಸಾಕಷ್ಟು ಇವೆ, ಯಾವ ರೀತಿ ನಾವು ವಿಷಯಗಳನ್ನು ತಿಳ್ಕೊಬೇಕಾಗತ್ತೆ, ಏನಾಗತ್ತೆ, ಏನಾಗಲ್ಲ, ಏನ್ ಮಾಡ್ಬೋದು, ಏನ್ ಮಾಡಕ್ಕಾಗಲ್ಲ, ಏನ್ ಮಾಡದೆ ಏನು ಮುಂದೆ ಹೋಗ್ಬೋದು, ಹೇಗೆ ಮಾಡಿದ್ರೆ ಮುಂದೆ ಹೋಗ್ಬೋದು, ಎಲ್ಲವನ್ನ ನಾವು ಮುಂದೆ ಇಟ್ಕೊಂಡು ನಾವು ಗುರಿಯನ್ನ ಸಾಧಿಸಿಗೆ ಮುಂದಾಗ್ತೀವಿ. ಇದು ಈ ಇಷ್ಟು ಅಡ್ಡ ಹತ್ತ ಬೇಡ ಪಾಠದ ಉದ್ದೇಶ ಅಥವಾ ಆಶಯ ಆಗಿರುತ್ತೆ. ಇನ್ನು ಹೋಮ್ವರ್ಕ್ ಅಥವಾ ಮನೆ ಕೆಲಸ ಏನಾದ್ರು ಮನೆ ಕೆಲಸ ಕೊಡ್ಬೇಕಾದ್ರೆ ಅದನ್ನ ವಾಟ್ಸಪ್ ಮೂಲಕ ನಿಮ್ಮನ್ನ ನೀವು ಕಳಿಸ್ತೀವಿ. ಅದಕ್ಕೆ ತಕ್ಕಂತ ಬರೆದು ಆ ಯಾವ ದಿನಾಂಕವನ್ನ ಹೇಳ್ತೀವೋ ಆ ದಿನಾಂಕ ತಪ್ಪ ಎತ್ತಿರ್ತಾವು ತಂದು ಕೊಡುವುದು ಮುಖ್ಯವಾಗಿರುತ್ತದೆ. ನಮಸ್ಕಾರಗಳು.